ಆತ್ಮೀಯರೆಲ್ಲರಿಗೂ ಶರಣಾರ್ಥಿಗಳು. ನಾನು ನಿಮ್ಮ ಯೋಗ ಗುರು ವೈದ್ಯಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಟಾಟಾನಗರ ಸರ್ಕಲ್, ಬೆಂಗಳೂರು, APMC ಎದುರುಗಡೆ, ಈಶ್ವರನಗರ, ಹುಬ್ಬಳ್ಳಿ. ಆತ್ಮೀಯರೇ, ಈ ದಿನ ಜ್ವರ, ಕೆಮ್ಮು, ನೆಗಡಿ, ತಲೆನೋವಿನ ಸಮಸ್ಯೆಗಳಿಗೆ ಮನೆಮದ್ದು ನೋಡಿ. ಜ್ವರ, ಕೆಮ್ಮು, ನೆಗಡಿ, ತಲೆನೋವು ಇದೊಂದೊಂದು ಸರಿ ಒಟ್ಟಿಗೆ ಬಂದುಬಿಡ್ತವೆ ಎಲ್ಲ ಕಾಯಿಲೆಗಳು. ಇದಕ್ಕೆ ಮನೆಮದ್ದು ಏನು? ಮೊದಲು ಜ್ವರ ಹೇಗೆ ಬರ್ತದೆ ಅನ್ನೋದನ್ನು ತಿಳ್ಕೊಳ್ಳೋಣ. ಹೊಟ್ಟೆ ಚೆನ್ನಾಗಿ ಖಾಲಿ ಆಗದೇ ಇದ್ದರೆ, ಹೊಟ್ಟೆಯಲ್ಲಿ ಮಲ ಕಟ್ಕೊಂಡಿದ್ದರೆ ಆ ವೈರಸ್ಸು ಶರೀರದ ತುಂಬೆಲ್ಲ ಹರಡುತ್ತೆ. ಇದರಿಂದ ಜ್ವರ ಬರ್ತದೆ. ಆಮೇಲೆ ಅಜೀರ್ಣದಿಂದನೂ ಕೂಡ ಶರೀರದಲ್ಲಿ ವಾತ ಮತ್ತು ಪಿತ್ತ ವಿಕಾರಗಳು ವೃದ್ಧಿಯಾಗಿ ನಮಗೆ ಜ್ವರ ಬರ್ತದೆ. ಈ ಒಂದು ಸಮಸ್ಯೆಗಳಿಗೆ ಪರಿಹಾರವನ್ನು ನಾವು ಹೇಗೆ ಕಂಡುಕೊಳ್ಬೇಕು ಅಂದರೆ, ಆದ್ಮೇಲೆ ಮೊದಲು ಹೊಟ್ಟೆಯ ಶುದ್ಧೀಕರಣವನ್ನು ಮಾಡಬೇಕು. ಆ ಹೊಟ್ಟೆಯ ಶುದ್ಧೀಕರಣಕ್ಕಾಗಿ ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ 4ರಿಂದ 6 ಚಮಚ ಹರಳೆಣ್ಣೆಯನ್ನು ಕುಡಿಬೇಕು. ಈ ರೀತಿ 4ರಿಂದ 6 ಚಮಚ ಹರಳೆಣ್ಣೆಯನ್ನು ಕುಡಿದ್ರೆ ನೀವೇನು ಮಾಡಬೇಕು ಅಂತೇಳಿದರೆ, ಒಂದು ಅರ್ಧ ಗಂಟೆಗೆ ಒಂದ್ಸಲಿ ಒಂದೊಂದು ಗ್ಲಾಸು ಉಗುರು ಬೆಚ್ಚನೆಯ ನೀರನ್ನು ಕುಡಿತಾ ಹೋಗಬೇಕು. ಹೀಗೆ ನೀವು ಕುಡಿತಾ ಬಂದರೆ ಒಂದು 3-4 ಗಂಟೆಗಳಲ್ಲಿ ನಿಮ್ಮ ಹೊಟ್ಟೆ ಶುದ್ಧ ಆಗ್ತದೆ. 6 ಗಂಟೆಯಿಂದ 9 ಗಂಟೆವರೆಗೂ ನಿಮ್ಮ ಹೊಟ್ಟೆ ಸಂಪೂರ್ಣವಾಗಿ ಶುದ್ಧ ಆಗ್ತದೆ. ಅರ್ಧ ಗಂಟೆಗೆ ಒಂದೊಂದು ಗ್ಲಾಸ್ ನೀರು ಕುಡಿಯೋದನ್ನು ಮಾತ್ರ ಮರಿಬಾರ್ದು. ಇದಾದ ಮೇಲೆ ನೀವು ಆ ಜ್ವರವನ್ನು ನಿವಾರಣೆ ಮಾಡಿಕೊಳ್ಳಿಕ್ಕೆ 1 ಹಿಡಿ ಬೇವಿನ ಸೊಪ್ಪು, 2 ಲೀಟರ್ ನೀರು, ಅದರಲ್ಲಿ 4 ಚಮಚ ಹಸಿ ಅರಿಶಿನ ಪೇಸ್ಟು ಅಥವಾ ಒಣ ಅರಿಶಿನ ಪುಡಿ, ಆದರೆ 4 ಚಮಚ ಅಪ್ಪಟ ಒಣ ಅರಿಶಿಣದ ಪುಡಿ. ಹಸಿ ಅರಿಶಿಣದ ಪೇಸ್ಟ್ ಆದರೂ 4 ಚಮಚ, ಒಣ ಅರಿಶಿಣದ ಪುಡಿ ಆದರೂ 4 ಚಮಚ ಹಾಕಬೇಕು. ಆಮೇಲೆ 4 ಚಮಚ ಜೀರಿಗೆ. ಇವೆಲ್ಲವನ್ನು ಹಾಕಿ ನಾನು ಹೇಳಿದ್ನಲ್ಲ 2 ಲೀಟರ್ ನೀರಿನಲ್ಲಿ ಭಾಳ ಸಿಮ್ಮಲ್ಲಿ ಕುದಿಸ್ಬೇಕು. ಒಲೆ ಏನಾಗಿರಬೇಕು, ಸಣ್ಣಾಗಿ ಉರಿತಾ ಇರಬೇಕು. ಹಾಗೆ ಕುದಿಸ್ತಾ ಹೋಗ್ಬೇಕು ಈ ಕಷಾಯವನ್ನು. ಅದು ಕುದ್ದು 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 1 ಲೀಟ್ರು ಸಂಪೂರ್ಣವಾಗಿ ಆವಿಯಾಗಿ ಹೋಗಿಬಿಡ್ತದೆ. ಇನ್ನು 1 ಲೀಟ್ರ್ ಉಳಿತದೆ. ಆ 1 ಲೀಟ್ರನ್ನು ನಾವು ಚೆನ್ನಾಗಿ ಶೋಧಿಸಿ ಇಟ್ಕೊಳ್ಬೇಕು. ಅದನ್ನು 100 ml, ಅರ್ಧ ಗಂಟೆಗೊಮ್ಮೆ 100 ml ನಾವು ಕುಡಿತಾ ಹೋಗಬೇಕು. 100 ml ಹೀಗೆ ಈ 1 ಲೀಟ್ರನ್ನು 10 ಬಾರಿ ಕುಡಿಬೇಕಾಗ್ತದೆ. 100 ml ಅನ್ನು 10 ಬಾರಿ ಕುಡಿದ್ರೆ 1 ಲೀಟ್ರ್ ಆಗ್ತದೆ. ಹೀಗೆ ನಾವು 10 ಬಾರಿ ಕುಡಿಯೋಷ್ಟರಲ್ಲಿ ಜ್ವರ ಮಾಯ ಆಗಿರ್ತದೆ. ಜ್ವರನೇ ಇರಲ್ಲ ನಮಗೆ. ಎಂಥದೇ ಜ್ವರ ಇರಲಿ, ಯಾವುದೇ ಜ್ವರ ಇರಲಿ, ಕೊರೋನಾ ಜ್ವರ ಇರಲಿ, ಆಮೇಲೆ ಟೈಫಾಯ್ಡ್ ಜ್ವರ ಇರಲಿ, ಡೆಂಗ್ಯೂ ಜ್ವರ ಇರಲಿ, ಯಾವುದೇ ಜ್ವರ ಇದ್ದರೂ ಕೂಡ ಕೇವಲ 4 ತಾಸಿನಲ್ಲಿ ಸಂಪೂರ್ಣವಾಗಿ ಗುಣ ಆಗ್ತದೆ. ಅದ್ಭುತವಾಗಿರ್ತಕ್ಕಂಥ ಚಿಕಿತ್ಸೆ ಇದೆ ಜ್ವರಕ್ಕೆ. ಇನ್ನು ಕೆಲವು ಜನರಿಗೆ ತಲೆನೋವು ಬಂದಿರುತ್ತೆ ಜ್ವರದ ಜೊತೆಗೆ. ಅವ್ರೇನು ಮಾಡಬೇಕು ಅಂದರೆ, ಬೆಳ್ಳುಳ್ಳಿ ಇರ್ತದಲ್ವ, ಬೆಳ್ಳುಳ್ಳಿ, ಹಸಿ ಶುಂಠಿ, ಆಮೇಲೆ ಬೆಲ್ಲ, 4ರಿಂದ 6 ಎಸಳು ಬೆಳ್ಳುಳ್ಳಿ, 1 ಇಂಚು ಹಸಿ ಶುಂಠಿ, ಒಂದು ಸ್ವಲ್ಪ ಎಷ್ಟು ಅಂತೇಳಿದರೆ 1 ಚಮಚ, ಅರ್ಧ ಚಮಚ ಸಾಕು, ಅರ್ಧ ಚಮಚ ಬೆಲ್ಲದ ಒಂದು ಚೂರ್ಣ. ಅಂದರೆ ಬೆಲ್ಲವನ್ನು ನೀವೇನು ಮಾಡಬೇಕಂದ್ರೆ ಪುಡಿ ಮಾಡಿ ಹಾಕ್ಕೋಬೇಕು ಅರ್ಧ ಚಮಚ. ಇವೆಲ್ಲವನ್ನು ಸೇರಿ ಚೆನ್ನಾಗಿ ಜಜ್ಜಬೇಕು. ಜಜ್ಜಿ ಇದರ ರಸ ಹಿಂಡಬೇಕು. ಅದರ ರಸ ತೆಗೆದು ಮೂಗಿನಲ್ಲಿ 6 ಹನಿ ಹಾಕ್ಕೋಬೇಕು. ಹಾಕಿ ಅಂತ ಎಳೆದು ಹಿಂಗೆ ಬಿಡಬೇಕು. ಹಿಂಗೆ ಬಿಟ್ಟರೆ ನಿಮ್ಮ ತಲೆನೋವು ಕೂಡ ನಿವಾರಣೆ ಆಗ್ತದೆ. ಜೊತೆಗೆ ವಿಪರೀತವಾಗಿ ಕೆಮ್ಮಿರ್ತದೆ. ಆ ಕೆಮ್ಮಿಗೆ ಅದ್ಭುತವಾಗಿರ್ತಕ್ಕಂಥ ಮನೆಮದ್ದು, ಅರ್ಧ ಚಮಚ ಅರಿಶಿನ ಪುಡಿ ತೊಗೊಂಡು ನಾಲ್ಗೆ ಮೇಲೆ ಹಾಕ್ಕೊಳ್ಳಿ. 4 ನಿಮಿಷಕ್ಕೆ ಕೆಮ್ಮು ನಿಂತೋಗ್ಬಿಡ್ತದೆ. 4 ನಿಮಿಷ ಅರ್ಧ ಚಮಚ ಅರಿಶಿನ ತೊಗೊಂಡು ನಾಲ್ಗೆ ಮೇಲೆ ಹಾಕ್ಕೊಂಡ ತಕ್ಷಣವೇ ಅದು ಕೆಲಸ ಮಾಡೋಕ್ಕೆ ಶುರು ಆಗ್ತದೆ. ಅದೆಲ್ಲ ಸಲೈವೆ ಜೊತೆಗೆ ಕಿರ್ನಾಲಿಗೆ ಹೋಗಿ, ಅಲ್ಲೆಲ್ಲ ಗಂಟ್ಲಿಗೆ ಹೋಗಿ, ಅಲ್ಲಿ ಆಗಿರ್ತಕ್ಕಂಥ ಆ ವೈರಾಣುವಿನ ದಾಳಿಯನ್ನು ಸಂಪೂರ್ಣವಾಗಿ ತಡೀತದೆ. ಅರ್ಧ ಚಮಚ ಅರಿಶಿನ ಪುಡಿ ನಾಲ್ಗೆ ಮೇಲೆ ಹಾಕ್ಕೊಂಡು ಹಾಗೆ ನುಂಗ್ತಾ ಹೋಗ್ಬೋದು. ಅಥವಾ ಲವಂಗ, 1-2 ಲವಂಗವನ್ನು ಚೆನ್ನಾಗಿ ಅಗೆದು ನಿಧಾನ ರಸ ಕುಡಿದ್ರೂ ಕೂಡ ಕೆಮ್ಮು ನಿಂತೋಗುತ್ತೆ. ಇನ್ನು
ತಲೆನೋವು ಆಯಿತು, ಜ್ವರ ಆಯಿತು, ಇನ್ನು ಕಫ ಕಟ್ಕೊಂಡಿರ್ತದೆ, ತುಂಬ ನಮಗೆ ಕೋಲ್ಡ್ ಆಗಿರ್ತದೆ. ಅದನ್ನು ನಿವಾರಣೆ ಮಾಡಿಕೊಳ್ಳಿಕ್ಕೆ ದೊಡ್ಡ ಪತ್ರೆ ಎಲೆ, 4 ದೊಡ್ಡ ಪತ್ರೆ ಎಲೆ, ಅದರಲ್ಲಿ 4 ಚಿಟಿಕೆ ಸೈಂಧವ ಲವಣ, 4 ದೊಡ್ಡ ಪತ್ರೆ ಎಲೆ, 4 ಚಿಟಿಕೆ ಸೈಂಧವ ಲವಣ, 10 ತುಳಸಿ ಎಲೆ. ಇದು ಬೆಸ್ಟ್ ಕಾಂಬಿನೇಷನ್. ಇವೆಲ್ಲವನ್ನು ಏನು ಮಾಡಬೇಕಂದ್ರೆ ಜಜ್ಜಿ ಚಟ್ನಿ ಮಾಡಬೇಕು. ಅದನ್ನು 1 ಚಮಚ ಜೇನಿನೊಂದಿಗೆ ಬೆಳಗ್ಗೆ ರಾತ್ರಿ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡಿದ್ರೆ ಕಫ 2 ದಿವಸಕ್ಕೆ ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ. ಇನ್ನು ಕೆಲವು ಜನ ಚಿಕ್ಕ ಮಕ್ಕಳಿಗೆಲ್ಲ ಕಫ ಕಟ್ಕೊಂಡ್ಬಿಟ್ಟಿರ್ತದೆ. ಅದಕ್ಕೊಂದು ಒಳ್ಳೆ ಮದ್ದು ಹೇಳ್ತೇನೆ ಕೇಳಿ. ಏನು ಅಂದರೆ, ಒಂದು 20 ತುಂಬೆ ಎಲೆಗಳು, ಅದರ ಜೊತೆಗೆ 1 ವಿಳ್ಯದೆಲೆ, 4ರಿಂದ 6 ಕಾಳುಮೆಣಸು, ಅದರ ಜೊತೆಗೆ ಭಾಳ ಮುಖ್ಯವಾಗಿ ಒಂದು 4 ಚಿಟಿಕೆ ಸೈಂಧವ ಲವಣ, ಆಯಿತಾ? ಇವೆಲ್ಲವುಗಳನ್ನು ಸೇರಿಸಿ ಚೆನ್ನಾಗಿ ಜಜ್ಜಬೇಕು. ಜಜ್ಜಿ ಅದನ್ನು ಏನು ಮಾಡಬೇಕಂದ್ರೆ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿ ರಸದ ಥರ ಮಾಡಬೇಕು. ಅದನ್ನು ಆ ಕಷಾಯವನ್ನು ಹಿಂಡಬೇಕು, ಪೂರ್ತಿ ಹಿಂಡಬೇಕು. ಸ್ವರಸ ಅಂದರೆ ಕುದಿಸೋಂಗಿಲ್ಲ, ಅದನ್ನೆಲ್ಲ ಹಿಂಡಿ ಅದನ್ನು ಏನು ಮಾಡಬೇಕಂದ್ರೆ 1 ಚಮಚ ಅಥವಾ 2 ಚಮಚ ಜೇನಿನೊಂದಿಗೆ ಮಿಶ್ರಣ ಮಾಡಿ ಮಕ್ಕಳಿಗೆ ಕುಡಿಸ್ಬೇಕು. ಕುಡಿಸಿದ ತಕ್ಷಣ ವಾಮಿಟ್ ಆಗುತ್ತೆ, ಬರೋ ಕಫ ಎಲ್ಲ ಆಚೆ ಬಂದುಬಿಡ್ತದೆ ಮಕ್ಕಳಿಗೆ. ಮಕ್ಕಳ ಒಂದು ಆ ಕಫದ ಸಮಸ್ಯೆ ಕೇವಲ 1-2 ದಿವಸಕ್ಕೇ ಸಂಪೂರ್ಣವಾಗಿ ಗುಣ ಆಗ್ತದೆ. ಇದಿಷ್ಟು ಒಂದು ಪ್ಯಾಕೇಜ್ ನಿಮಗೆ. ಜ್ವರ, ಕೆಮ್ಮು, ನೆಗಡಿ, ತಲೆನೋವು. ಯಾಕಂದರೆ ಈ ಸಮಸ್ಯೆ ಬಂದಾಗ ತುಂಬ ಹೆದರ್ಕೊಂಡ್ಬಿಡ್ತೇವೆ ನಾವು ಈಗ ಕೊರೋನಾ ಕಾರಣದಿಂದಾಗಿ. ಅದಕ್ಕೆ ಇದನ್ನು ಮನೆಯಲ್ಲೇ ನೀವು ನಿವಾರಣೆ ಮಾಡ್ಕೊಳ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ, ಜೀರ್ಣಾಂಗ ವ್ಯವಸ್ಥೆಯನ್ನು ಚೆನ್ನಾಗಿಟ್ಕೊಳ್ಬೇಕು, ಹೊಟ್ಟೆಯನ್ನು ಶುದ್ಧವಾಗಿ ಇಟ್ಕೊಳ್ಬೇಕು. ಇದಿಷ್ಟಿದ್ದರೆ ಮಾತ್ರ ಇವೆಲ್ಲ ಸಮಸ್ಯೆಗಳು ನಿವಾರಣೆ ಆಗ್ತವೆ, ಇವೆಲ್ಲ ಮನೆಮದ್ದುಗಳು ಉಪಯೋಗ ಆಗ್ತವೆ. ಅಷ್ಟಕ್ಕೂ ನಿಮಗೆ ಇದಿಷ್ಟೆಲ್ಲ ಮಾಡಿಕೊಂಡ್ರೂ ಸರಿ ಆಗ್ತಾ ಇಲ್ಲ ಅಂದರೆ ಒಳಗಡೆ ಏನೋ ಸಮಸ್ಯೆ ಇರ್ತದೆ. ನೀವೇನು ಮಾಡಬೇಕು, ಹತ್ತಿರದ ತಜ್ಞ ವೈದ್ಯರನ್ನು, ಆಯುರ್ವೇದಿಕ್ ವೈದ್ಯರನ್ನ ಭೇಟಿಯಾಗಬೇಕು. ಆಯುರ್ವೇದಿಕ್ ವೈದ್ಯರು ಸರಿಯಾಗಿ ಆಯುರ್ವೇದವನ್ನು ತಿಳ್ಕೊಂಡಿರ್ಬೇಕು, ಅಂಥವ್ರನ್ನ ಭೇಟಿಯಾಗಬೇಕು. ನೀವು ನಮಗೇನಾದ್ರು ಹತ್ತಿರ ಇದ್ದರೆ ನಮ್ಮನ್ನು ಕೂಡ ನೀವು ಸಂಪರ್ಕ ಮಾಡಬಹುದು. ಹೀಗೆ ಈ ಜ್ವರ, ಕೆಮ್ಮು, ನೆಗಡಿಗೆ ಏನು ಔಷಧಿ ತೆಗೆದುಕೊಳ್ತಕ್ಕಂಥ ಅವಶ್ಯಕತೆನೇ ರಾಸಾಯನಿಕ ಔಷಧಿಗಳನ್ನ. ಯಾಕಂದರೆ ಜ್ವರ ಬರೋದು ಏನಕ್ಕೆ ಅಂದರೆ ಶರೀರದಲ್ಲಿ ವೈರಾಣುಗಳು ಹೆಚ್ಚಿಗೆ ಆದಾಗ ಅದನ್ನು ಸಾಯಿಸಲಿಕ್ಕೋಸ್ಕರ ಶರೀರ ಬಿಸಿ ಆಗುತ್ತೆ. ನಾವು ರಾಸಾಯನಿಕ ಔಷಧಿ ತೆಗೆದುಕೊಂಡು ಶರೀರವನ್ನು ಕೋಲ್ಡ್ ಮಾಡಿಕೊಂಡ್ರೆ ಆ ವೈರಾಣುಗಳು ಅಲ್ಲೇ ಇರ್ತವೆ, ಮತ್ತೆ ನಮ್ಮ ಮೇಲೆ ದಾಳಿ ಮಾಡ್ತಾನೆ ಇರ್ತವೆ. ಅದಕ್ಕೆ ರಾಸಾಯನಿಕ ಔಷಧಿಗಳನ್ನು ಬಿಡಿ, ಸ್ವದೇಶಿ ಚಿಕಿತ್ಸೆಯನ್ನು ನೀವು ಮಾಡ್ಕೊಳ್ಳಿ. ನಿಮ್ಮ ಆರೋಗ್ಯದಲ್ಲಿ ಅದ್ಭುತವಾಗಿರ್ತಕ್ಕಂಥ ಲಾಭಗಳು ಕಾಣಿಸ್ತವೆ. ಜೊತೆಗೆ ಆತ್ಮೀಯರೇ, ಗುಣ ಆಗದೇ ಇರತಕ್ಕಂಥ ಕಠಿಣ ಕಾಯಿಲೆಗಳು, BP, ಶುಗರ್, ಅರ್ಥರೈಟಿಸು, ಕ್ಯಾನ್ಸರ್ನಂಥ ಕಾಯಿಲೆಗಳಿಗೂ ಕೂಡ ನಾವು ಔಷಧಿಯನ್ನು ಕೊಡ್ತೇವೆ. ಅದಕ್ಕೆ ಶಾಶ್ವತವಾಗಿರ್ತಕ್ಕಂಥ ಪರಿಹಾರವನ್ನು ಒದಗಿಸಿ ಕೊಡಲಾಗ್ತದೆ. ಜೊತೆಗೆ ಕೊರೋನಾದಿಂದ ನಿರುದ್ಯೋಗ ಹೆಚ್ಚಾಗ್ತಾಯಿದೆ ಅಂತಹ ಯುವಕ ಯುವತಿಯರಿಗೆ ನಾವು ಟ್ರೈನಿಂಗ್ ಕೊಡ್ತಾ ಇದ್ದೇವೆ. ಪಂಚಕರ್ಮ ಆಯುರ್ವೇದ ನಿಸರ್ಗ ಚಿಕಿತ್ಸೆ ಇದು. ಆಸಕ್ತಿ ಉಳ್ಳವರು ನಮ್ಮನ್ನು ಸಂಪರ್ಕ ಮಾಡ್ಬೋದು. 6 ತಿಂಗಳ ಟ್ರೈನಿಂಗ್ ಆದಮೇಲೆ ನಿಮಗೆ ಜಾಬ್ ಇರ್ತದೆ ಗ್ಯಾರಂಟಿ. ನೀವು ಇಲ್ಲೇನೂ ಕೂಡ ನೀವು ಜಾಬ್ ಮಾಡ್ಬೋದು, ಅಥವಾ ನಿಮ್ಮ ಹಳ್ಳಿಗಳಲ್ಲೂ ಕೂಡ ನೀವು ಈ ಕೆಲಸವನ್ನು ಮಾಡಿದ್ರೆ ನಿಮಗೊಂದು ಒಳ್ಳೆಯ ಸಂಪಾದನೆ ಆಗುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೂ ಅನಂತ ಶರಣಾರ್ಥಿಗಳು.